ಸಹಾಯಕ ಯೋಗಿ ಸಮತಾವಾದಿ ಲಿಂಗವಂತ ಧರ್ಮದ ಹರಿಕಾರ ದಯವೇ ಧರ್ಮದ ಮೂಲವೆಂದ ಕರ್ತಾರ ಅಪ್ಪ ಬಸವಣ್ಣನವರನ್ನು ಬಸವಾದಿ ಶಿವಶರಣರನ್ನು ಎಲ್ಲ ಶರಣೆಯರನ್ನು ದಾಸ ಶ್ರೇಷ್ಠರನ್ನು ಪ್ರಪಂಚದ ಎಲ್ಲ ಸಂತ ಮಹಂತರನ್ನು ಸ್ಮರಿಸಿಕೊಂಡು 12ನೇ ಶತಮಾನದಲ್ಲಿ ಆಗಿ ಹೋದಂತ ಬಸವಣ್ಣನವರ ಹಿರಿಯ ಸಮಕಾಲೀನ ಶರಣನಾದ ಆದ್ಯ ವಚನಕಾರರಾದ ಪ್ರಥಮ ವಚನಕಾರರಾದ ಬಹಳ ನ್ಯಾಯ ನಿಷ್ಠುರಿಗಳಾದಂತ ದೇವರ ದಾಸಿಮಾರರ ಇವತ್ತು ಬದುಕನ್ನ ಒಂದಿಷ್ಟು ನೋಡೋಣ ಇವತ್ತು ಅವರಿಗೆ ಜೇಡರ ದಾಸಿಮಯ್ಯ ಅಂತ ಕರೀತಾರ ಆಮೇಲೆ ದೇವರ ದಾಸಿಮಯ್ಯ ಅಂತ ಕರೀತಾರ ಮುದನೂರು ದಾಸಯ್ಯ ಅಂತ ಕರೀತಾರ ದಾಸಯ್ಯ ಅಂತ ಕರೀತಾರ ನಿಮಗೆಲ್ಲ ಬಹಳ ಗೊತ್ತಿರುವಂತ ಒಂದು ಸುಂದರವಾದ ಬಹಳಷ್ಟು ವಚನಗಳನ್ನು ಬರೆದಾರ ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು ಗಡ್ಡ ಮೀಸೆ ಬಂದರೆ ಗಂಡೆಂಬರು ಒಳಗೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿ ಆತ್ಮಕ್ಕೆ ಪ್ರಾಶಸ್ತ್ಯ ಕೊಟ್ಟವರು ದೇವರ ದಾಸಿಮಾರರು ದಾಸಿಮಾರ ಶರಣರು ಕಡೆಗೀಲಿಲ್ಲದ ಬಂಡಿ ಒಡಗೆಡೆಯದೆ ಕಾಣಬದೆ ಕಡೆಗೀಲು ಬಂಡಿಗಾಧಾರ ಈ ಕಡುದರ್ಪ ವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಣನವೇ ಕಡೆಗೀಲು ಕಾಣ ರಾಮನಾಥ ಕಡೆಗೀಲು ಬಂಡಿಗಾಧಾರ ಬಾಳ ತುಟ್ಟಿ ಚಲೋ ಚಕ್ಕಡಿ ಬಂಡಿ ಗಾಡಿ ಗಾಡಿ ತಗೊಂಡಿರ್ತಾರೆ ಬಾಳ ಕಾಸ್ಟ್ಲಿ ಫಸ್ಟ್ ಕ್ಲಾಸ್ ಎತ್ತ ತಗೊಂಡಿರ್ತಾರೆ ಎತ್ತನ್ನ ಹೂಡಿ ಗಾಡಿಯೊಳಗೆ ಕುತ್ತು ಆ ಗಾಡಿಯೊಳಗೆ ಹಾದ್ರೆ ಮುಂದೆ ಒಂದು ಸ್ವಲ್ಪ ಕಿಲೋಮೀಟರ್ ಹೋಗೋದ್ರೊಳಗೆ ಯಾವುದು ಗಾಡಿ ಡುಮುಕಿ ಹೊಡೆಯುವಂಥ ಸಾಧ್ಯತೆ ಇರ್ತದೆ ಯಾಕೆ ಅಲ್ಲಿ ಗಾಲಿಗೆ ಒಂದು ಕೀಲು ಹಾಕಿರ್ತಾರೆ ನೋಡ್ರಿ 100 200 ರೂಪಾಯಿ ಕೀಲು ಆ ಕೀಲು ಹಾಕದೇ ಇದ್ರೆ ಆ ಬಂಡಿ ಉರುಳಿಕೊಂಡು ಹೆಂಗೆ ಬೀಳ್ತದೋ ಹಂಗೆ ಈ ದೇಹ ಅನ್ನೋದು ಒಂದು ದೊಡ್ಡ ಬಂಡಿ ಇದ್ದಂಗೆ ಆ ಬಂಡಿಗೆ ನಾವು ಶರಣರ ಮಾತುಗಳೆಂಬ ಕೀಲುಗಳನ್ನು ಹಾಕಿದಾಗ ಮಾತ್ರ ನಮ್ಮ ಬದುಕು ಸುಗಮವಾಗಿ ಸಾಗ್ತದೆ ಅನ್ನುವ ಅರ್ಥದಲ್ಲಿ ದಾಸಿಮಾರರು ಬಹಳ ಸುಂದರವಾದಂಥ ವಚನವನ್ನು ಬರೀತಾರೆ ಕ್ರಿಸ್ತ ಶಕ 1140ರಲ್ಲಿ ಬಾಳಿದಂಥ ಶರಣ ಇವರಿಗೆ ದಾಸಯ್ಯ ಅಂತಾರೆ ಮುದನೂರು ದಾಸಯ್ಯ ಅಂತಾರೆ ದಾಸ ಅಂತಾರೆ ದೇವರ ದಾಸಿಮಾರ್ಯ ಅಂತ ಕರೀತಾರೆ ಇಂಥ ಬಸವಣ್ಣನವರ ಸಮಕಾಲೀನ ಶರಣರಾದಂಥ ಇವರು ಆದ್ಯ ವಚನಕಾರರು ಮೊದಲ ವಚನಕಾರರು ಅನ್ನುವಂಥ ಖ್ಯಾತಿಯನ್ನು ಪಡ್ಕೊಂಡವರು ಇವರು ಯಾವ ಜಿಲ್ಲೆಯವರು ಅಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಮುದನೂರು ಅಂತ ಒಂದು ಗ್ರಾಮ ಬರ್ತದ್ರೆ ಆ ಮುದನೂರು ಗ್ರಾಮಿನಲ್ಲಿ ಜನಿಸಿ ಬಂದಂತಹ ಶರಣರು ಅವರ ತಾಯಿ ತಂದೆ ಹೆಸರು ತಾಯಿ ಶಂಕರಿ ತಂದೆ ರಾಮಯ್ಯ ಶಂಕರಿ ಮತ್ತು ರಾಮಯ್ಯ ಅವರ ದಂಪತಿಗಳಲ್ಲಿ ಹುಟ್ಟಿ ಬಂದ ದಾಸಿಮಾರರು ಕಲಬುರಗಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರಿನಲ್ಲಿ ಶಿವಭಕ್ತ ಶರಣರ ದಂಪತಿಗಳಲ್ಲಿ ಉದರದಲ್ಲಿ ಹುಟ್ಟಿ ಬಂದಂಥ ಒಬ್ಬ ಶರಣರು ಅವರು ಸಣ್ಣವರಿಲ್ಲಕ್ಕಾಗಿ ಬಹಳ ದೈವೀ ಭಕ್ತಿಯನ್ನು ಹೊಂದಿದ್ರು ರಾಮನಾಥನ ಗುಡಿಗೆ ಹೋಗಿ ಅಲ್ಲಿ ಬರೀ ಪ್ರಾರ್ಥನೆ ಮಾಡೋದು ಭಜನೆಗಳನ್ನು ಮಾಡ್ತಾ ಬೆಳೆದಂಥ ಒಬ್ಬ ದೊಡ್ಡ ಶರಣರು ಅವರು 188 ವಚನಗಳನ್ನು ಬರೆದಂಥ ಶರಣರು ಆ ದಾಸಿಮಾರರು ಅವ್ರು ಎಲ್ಲರ ಕಥೆ ಒಂದಾದ್ರೆ ದಾಸಿಮಾರರ ಕಥೆನೇ ಬೇರೆ ರೀ ಯಾಕೆ ಬೇರೆ ಅಂತಂದ್ರೆ ಅವ್ರಿಗೆ ಲಗ್ನ ಆಗ್ಬೇಕಂತ ಅನಿಸ್ಲಿಲ್ಲ ಮದುವೆಯೊಳಗೆ ಏನೂ ಅರ್ಥ ಇಲ್ಲ ಸುಮ್ಮನೆ ಹೆಂಡತಿ ಮಕ್ಕಳು ಕಿರಿಕಿರಿ ಏನು ಬ್ಯಾಡ ಬಿಡಪ್ಪ ಸಂಸಾರ ನನಗೆ ಲಗ್ನನೇ ಬೇಡ ಹೆಂಡತಿ ಬೇಡ ಈ ಭವದ ಬದುಕು ಬೇಡ ಅಂಥೇಳಿ ಲಗ್ನ ಮಾಡ್ಕೊಳ್ಳೋದು ಬಿಟ್ಟರು ಆದರೆ ಅವರಿಗೆ ಸ್ವಲ್ಪ ವಯಸ್ಸಾಗನ 38 40 ವಯಸ್ಸಾಗನ ಅವರಿಗೂ ನಾನು ಮದುವೆ ಮಾಡ್ಕೋಬೇಕು ನನಗೆ ನೋಡ್ಕೊಳ್ಳೋರು ಯಾರು ನಮ್ಮ ಕಾಜಿ ಮಾಡೋರು ಯಾರು ಅಂತ ಅನಿಸ್ತೋ ಏನೋ ಅದಕ್ಕೆ ಲಗ್ನ ಮಾಡ್ಕೊಳ್ಳೋಕೆ ದಾಸಿಮಾರರು ತಯಾರಾದರು ರೀ ತಯಾರಾದರು ಆದರೆ ಅವರು ಭಾಳ ವಿಚಿತ್ರ ಸ್ವಭಾವದವರು ದಾಸಿಮಾರರು ಅವ್ರು ಏನು ಮಾಡಿದರು ಅಂತಂದ್ರೆ ಕನ್ಯಾ ಅವ್ರ ಅವ್ವ ಅಪ್ಪಗೆ ಕನ್ಯಾ ನೋಡತ್ ಹೇಳಿಲ್ಲ ನಾ ಮದುವೆ ಮಾಡ್ಕೊಳ್ಳೋವ ನಾ ಸಂಸಾರ ಮಾಡವ ನನ್ನ ಹೆಂಡತಿನ ನಾನೇ ಹುಡುಕ್ತೀನಿ ಅಂತೇಳಿ ಮನೆ ಬಿಟ್ಟು ಹೊಂಟ್ರಿ ಕನ್ಯಾ ಹುಡುಕೋತ ಹೊಂಟ್ರು ಎಂಥ ಕನ್ಯಾ ಅಂತಂದ್ರೆ ಕೇಳಿದ್ರೆ ನಿಮಗೆ ಆಶ್ಚರ್ಯ ಅನಿಸ್ತದೆ ಯಾವ ಹುಡುಗಿ ಯಾವ ಕನ್ಯೆ ಕಟ್ಟಿಗೆ ಮುಟ್ಟದೆ ಬೆಂಕಿ ಹೊತ್ತಿಸಿ ನೀರು ಬೆರೆಸಲಾರ್ದಂಗ ಪಾಯಸ ಮಾಡ್ತಾಳಲ್ಲ ಅಂಥ ಹುಡುಗಿನ ನಾ ಲಗ್ನ ಆಗ್ತೀನಿ ಅಂಥ ಕನ್ಯಾನೇ ಬೇಕು ನನಗಂಥೇಳಿ ಒಂದು ಚೀಲದೊಳಗೆ ಒಂದಿಷ್ಟು ಮಳಲಕ್ಕಿ ಉಸುಕು ತುಂಬಿದಂಥ ಅಕ್ಕಿ ತಗೊಂಡ್ರು ಒಂದು ಹೊರಿ ಕಬ್ಬು ತಗೊಂಡ್ರು ಕಬ್ಬು ತಗೊಂಡು ದಾಸಿಮಾರ್ಯ ಕನ್ಯಾ ಹುಡುಕೋತು ಹೊಂಟ
ಗಟ್ಟಿಗೆ ಮುಟ್ಟಬಾರದು, ಗಟ್ಟಿಗೆ ಹಚ್ಚಲಾರದೆ ಬೆಂಕಿ ಹಚ್ಚಿ ನೀರನ್ನ ಬೆರಸದೆ ಪಾಯಸ ಮಾಡಬೇಕು. ಹಂಗ ಪಾಯಸ ಮಾಡುವಂತ ಶಾಣೆ ಹುಡುಗಿ, ಬುದ್ಧಿವಂತ ಹುಡುಗಿ ಎಲ್ಲರೆ ಅಂತ ಕನ್ಯೆ ಇದ್ರ ನಾ ಅಂತ ಹುಡುಗಿಗೆ ಲಗ್ನ ಮಾಡ್ಕೊತೀನಿ ಅಂತ ಹೇಳಿ ಮನೆ ಬಿಟ್ಟು ಹೊಂಟ್ರು. ಅಲ್ಲಿ ಮುದನೂರಿನ ಮಂದೆಲ್ಲ ಏನು ಹುಚ್ಚದನ ಲೇಮ ದಾಸಯ್ಯ ಅಂತ ಭಯಕತ್ತರಿ. ಏನರೆ ಶರತ್ ಹೇಳ್ತಾನ, ಏನರೆ ಕಂಡೀಷನ್ ಹಾಕ್ತಾನ, ಇಷ್ಟು ದಿನ ಲಗ್ನ ವಲ್ಲ ವಲ್ಲಂದ ಈಗಿದ್ರ ಅಂತ ಕನ್ಯೆ ಬೇಕು ಇಂಥ ಕನ್ಯೆ ಬೇಕತ್ ಓಡಾಡಕತ್ತಾನ, ಇವಂದೇನು ಈ ಜನ್ಮದಾಗ ಲಗ್ನ ಆಗೋದಿಲ್ಲ ನಡಿ ಅಂದ್ರು ಮಂದಿ ಎಲ್ಲಾರು. ಅದಕ್ಕೆ ಹೊಂಟಿಡ್ರಿ ಕನ್ಯಾ ಹುಡುಕೋತ್ ಹುಡುಕೋತ್ ಹೊಂಟ. ಅಲ್ಲಿ ಮುಂದೆ ಏನಾಗ್ತದ ಅಂತಂದ್ರೆ ಅದೇ ಕಲಬುರಗಿ ಜಿಲ್ಲೆಯೊಳಗೆ ಅಫಜಲ್ಪುರ ತಾಲೂಕಿನೊಳಗೆ ಗೊಬ್ಬೂರು ಅಂಥೇಳಿ ಒಂದು ಊರದರಿ. ಆ ಊರಿನೊಳಗೆ ಅವ ಮಲ್ಲಿನಾಥ ಮತ್ತು ಮಹಾದೇವಿ ಅನ್ನುವಂಥ ಶಿವಭಕ್ತರ ಮಗಳು ದುಗ್ಗಳೆ. ಆ ಗೊಬ್ಬೂರಿನಲ್ಲಿ ದುಗ್ಗಳೆ ಅನ್ನುವಂಥ ಒಬ್ಬ ಕನ್ಯೆ ಇರ್ತಾ. ಅಕ್ಕಿ ಚಾಲೆಂಜ್ ಮಾಡಿದ್ಲು, ಅಪ್ಪ ಎಲ್ಲ ಕಡೆ ಸುದ್ದಿ ಆಗೈತಿ ಅವ್ರು ಯಾರೋ ಶರಣತ್ತ ದಾಸಿ ಮಾರೆ ಶರಣತ್ತ ಕನ್ಯಾ ಹುಡ್ಕಕತ್ತಾನಲ್ಲ ಆ ಹೊರಗೆ ಬಾ ಅಂತೇಳು. ಅವ ಹೇಳಿದ ಕಂಡೀಷನ್ ನಂಗೆ ನಾನು ಪಾಯಸ ಮಾಡಿ ಕೊಡ್ತೀನಿ, ಅವ ನಾ ಅವನಿಗೆ ಲಗ್ನ ಆಗ್ತೀನಿ ಅಂಥೇಳಿ ಮಗಳು ತಾಯಿ ತಂದಿಗೆ ಹೇಳಿದಳ್ರಿ. ಇವರು ಹೇಳಿ ಕಳಿಸಿದ್ರು ನಮ್ಮ ಆ ಹೊರಗೆ ಕಳಿಸ್ರಿ ಇಲ್ಲಿ ಒಂದು ಕನ್ಯಾದ ಇಲ್ಲಿ ಗೊಬ್ಬೂರಿನೊಳಗೆ ಮಲ್ಲಿನಾಥ ಮತ್ತು ಮಹಾದೇವಿ ಎನ್ನುವಂಥ ಶಿವಭಕ್ತರ ಮಗಳು ದುಗ್ಗಳೇ ಬಹಳ ಸೂಕ್ಷ್ಮಮತಿಯವಳಾಗಿದ್ಲು, ಚಾಣಾಕ್ಷಳಾಗಿದ್ಲು, ಶಾಣೆ ಇದ್ದಳ್ರಿ. ಅಕ್ಕಿ ಆ ಷರತ್ತನ್ನು ನಾನು ಒಪ್ಕೊಂಡು ಪಾಯಸ ಮಾಡ್ತೀನಿ, ಆ ವರಮಹಾಶಯನಿಗೆ ಬಾ ಅಂತ ಹೇಳ್ರಿ ಅಂತ ಹೇಳಿ ಅವನಿಗೆ ಕರೆಸ್ತಾರೆ. ದಾಸಿ ಮಾರ್ಯರು ಅಲ್ಲಿ ಬರ್ತಾರೆ. ಬಂದ ಕೂಡಲೇ ಆಕೆ ಹೆಂಗೆ ಪಾಯಸ ಮಾಡ್ತಾಳೆ ದುಗ್ಗಳೆ ಅಂತಂದ್ರೆ ಕಬ್ಬನ್ನ ರಸ ತೆಗೆದು ಒಂದು ಕಡೆ ಇಟ್ಲು, ಸಿಪ್ಪಿ ಎಲ್ಲ ಬಿಸಿಲಾಗಿ ಒಣಗಿಸಿದಳ್ರಿ. ರಸ ಒಂದು ಕಡೆ ತೆಗೆದ್ಲು ಕಬ್ಬಿನ ಗಾಣದೊಳಗೆ, ಸಿಪ್ಪಿಯನ್ನೆಲ್ಲ ತಗೊಂಡು ಆ ಸಿಪ್ಪಿಯನ್ನು ಬಿಸಿಲಾಗಿ ಒಣಗಿಸಿದ್ಲು. ಒಣಗಿದ ಸಿಪ್ಪೆ ಕಟ್ಟಿಗೆ ಆಯಿತು, ಈ ಕಬ್ಬಿನ ರಸ ಬೆಲ್ಲ ಆಯಿತು. ಅವಾಗ ಆ ಸಿಪ್ಪೆಯನ್ನು ಆ ಒಲಿಯೊಳಗೆ ಹಾಕಿ ಆ ಒಂದು ಗಡಿಗೆಯನ್ನು ಇಟ್ಟು ಆ ಮಳಲಕ್ಕಿಯನ್ನು ತಂದಿದ್ನಲ್ರಿ ಉಸುಕು ತುಂಬಿದ ಅಕ್ಕಿ ಅದು ಕುದಿಸ್ಲಾಕಿಟ್ಲು ನೀರು ಹಾಕಿ ಅದು ಚಂದಗೆ ಮಳಮಳ ಕುದಿದು ಕುದಿಯುವಾಗ ಅದೇನು ಅದು ಹಾಲಿನ ರಸ ಆಯ್ತು ಕಬ್ಬಿನ ರಸ ಅದನ್ನು ಹಾಕಿದ್ಲು. ಪಾಯಸ ರೆಡಿ ಆಯಿತು, ಮ್ಯಾಲೆಲ್ಲ ಪಾಯಸ ಬಂತು, ಉಸುಕೆಲ್ಲ ಕೆಳಗೆ ಕುಂತು ಬಿಡ್ತು. ಆ ಪಾಯಸವನ್ನು ತೆಗೆದು ಮತ್ತೊಂದು ಗಡಿಗೆಗೆ ಹಾಕಿ ಆ ಪಾಯಸ ಮಾಡಿ ಕೊಟ್ಲಂತ ಇವಳೇ ನನಗೆ ಅನುರೂಪವಾದ ಕನ್ಯೆ, ಇವಳೇ ನನ್ನ ಬಾಳ ಸಂಗಾತಿ, ನನ್ನ ಹೆಂಡತಿಕಿನೆ ಅಂಥೇಳಿ ಆ ದುಗ್ಗಳೆಯನ್ನು ಮದುವೆ ಮಾಡಿಕೊಂಡು ದಾಸಿ ಮಾರರು ಮತ್ತು ತಮ್ಮ ಊರಾದಂಥ ಮುದನೂರಿಗೆ ಬರ್ತಾರೆ ಅನ್ನುವಂಥ ಒಂದು ಕಥೆ, ಭಾಳ ವಿಶೇಷವಾದಂಥ ಕಥೆ ಬರ್ತದೆ. ಮೊದಲು ಹೆಣ್ಮಕ್ಳಿಗೆ ಅಡುಗೆ ಬರ್ಬೇಕ್ರಿ. ಅಡುಗೆ ಬರ್ಲಿಕ್ಕಂದ್ರೆ ಭಾಳ ಡೇಂಜರ್ ಆಗ್ತದೆ. ಹೆಣ್ಮಕ್ಳು ಎಷ್ಟೇ ಶಾಣೆ ಆಗಿರಬಹುದು, ಬಿ ಎ ಎಮ್ ಎ ಕಲ್ತಿರಬಹುದು, ವಕೀಲ್ ಇದ್ದಿರಬಹುದು, ಏನು ಕಲ್ತ್ರೇನು ಏನು ಶಾಣೆ ಇದ್ರೇನು ಮೊದಲು ಮನೆಯಾಗ ಅಡುಗೆ ಮಾಡೋಕೆ ಕಲಿತಿರ್ಬೇಕು. ಅಡುಗೆ 4 ದಿನ ಹೊರಗೆ ಊಟ ಮಾಡ್ತಾರೆ, 8 ದಿನ ಹೊರಗೆ ಊಟ ಮಾಡಬಹುದು. ಜೀವನ ಪರ್ಯಂತ ಹೊರಗೆ ಹೆಂಗೆ ಊಟ ಮಾಡ್ತೀರಿ ನೀವು? ಅದಕ್ಕೆ ಅಡುಗೆ ಮಾಡ್ಬೇಕ್ರಿ. ಒಬ್ಬಕ್ಕೆ ಹಿಂಗೆ ತಾ ಮಗಳು ಬಿ ಎ ಕಲ್ತಿದ್ಲು, ಅವು ಹೇಳದ್ಲತ್ತ ಹೊರಗೆ ಹೋಗಿದ್ಲಕ್ಕಿ ಲೇಡೀಸ್ ಕ್ಲಬ್ ಪುಟ್ಟಿ ನಾನು ಬರೋದು ಲೇಟ್ ಆಗ್ತದೆ, ನೀ ಅಕ್ಕಿ ತೊಳೆದು ಅನ್ನಕ್ಕಿಡು ಅಂದ್ಲತ್ತಕ್ಕಿ ತಾಯಿ. ಅವಾಗ ಮಗಳು ಕೇಳ್ತಾ ಆತ ಯವ್ವ ಬರೀ ನೀರು ಹಾಕಿ ತೊಳಿಲೇನು ಸೋಪ್ ಹಾಕಿ ತೊಳಿಲಿ ಅಂದ್ಲತ್ತಕ್ಕಿ. ಆ ಅಂಥ ಶಾಣೆ ಇರ್ತಾರ್ರಿ. ಒಬ್ಬ ಕವಿ ಇತ್ತರಿ ಒಂದು ಕವಿತೆ ಬರೀತಾ, ಏನು ಬರೀತಾ ನೋಡ್ರಿ. ಹಿಂಗೆ ಒಬ್ಬ ಅವನಿಗೆ ಅವನಿಗೆ ಬರೇ ಏನಿಲ್ಲ, ನನಗೆ ಕವಿತ್ರಿನೇ ಲಗ್ನ ಮಾಡ್ಕೋಬೇಕು, ಕವಿತ್ರಿನೇ ಲಗ್ನ ಮಾಡ್ಕೋಬೇಕು, ಸುಮ್ಮ ಉದ್ದಕ್ಕೆ ಕಲ್ತವ್ರಿ ಲಗ್ನ ಮಾಡ್ಕೊಳಂಗಿಲ್ಲ, ಕವನ ಬರಿಬೇಕು, ಚುಟುಕುಗಳನ್ನು ಬರಿಬೇಕು, ಅಕ್ಕಿ ಕವಿತ್ರಿ ಇರಬೇಕು ಅನ್ನೋ ಹುಚ್ಚಿನಿಂದ ಒಬ್ಬ ಕವಿತ್ರಿಗೆ ಲಗ್ನ ಮಾಡಿಕೊಂಡ. ಮುಂದೇನಾಯ್ತು ಕೇಳ್ರಿ. ಕವಿತ್ರಿನೇ ಬೇಕು, ಕವಿತ್ರಿನೇ ಬೇಕು ಅಂಥೇಳಿ ನೆಲ ಮುಗಲು ಒಂದು ಮಾಡಿ ಕವಿತ್ರನೇ ಲಗ್ನ ಮಾಡಿಕೊಂಡ. ಹನಿಮೂನ್ ಇದ್ದ ಹನಿ ಎಲ್ಲ ತೀರದ ಮೇಲೆ ಏ ಆಫೀಸ್ಗೆ ಹೋತೀನಿ ಅಡುಗೆ ಮಾಡ ಅಂದ. ಅವಾಗ ಐ ನನಗೆ ಅಡುಗೆ ಬರಂಗಿಲ್ರಿ, ಆದ್ರೆ ಅಡುಗೆ ಮೇಲೆ ಒಂದು ಕವನ ಬರಿತೀನಿ ಅಂದ್ಲತ್ತಕ್ಕಿ. ಏನು ಕವನ ತೊಗೊಂಡತೀತಿ ಊಟ ಮಾಡ್ತೀರಿ? ಅದಕ್ಕೆ ಮೊದಲು ಹೆಣ್ಮಕ್ಳಿಗೆ ಅಡುಗೆ ಬರಬೇಕು, ಮುಂದಿನದೆಲ್ಲ ಅದು ಶಾಣೆಯರಿದ್ರು ಚಾಣಾಕ್ಷರಿದ್ರು ಅಂದ್ರೆ ಭಾಳ ಚಲೋ. ಅದಕ್ಕೆ ಹೆಣ್ಣು ಅಡುಗೆ ಮಾಡೋದು ಹೆಣ್ಮಕ್ಳಿಗಷ್ಟೇ ಬರಬೇಕತ್ತಲ್ರಿ, ಗಂಡು ಮಕ್ಳಿಗೂ ಬಂದ್ರೆ ಭಾಳ ಚಲೋ ಹೌದಲ್ರಿ?
ಎಲ್ಲ ಇಬ್ಬರು ನೌಕರಿ ಮಾಡಕತ್ತಿದ್ರು ಅಂದ್ರೆ ಅವರೊಂದು ಮಾಡಿ ಇವರೊಂದು ಮಾಡಿ ಮಕ್ಕಳಿಗೆ ತಯಾರು ಮಾಡಿ ಬೆಂಗಳೂರಿನಾಗ ನೋಡ್ಬೇಕ್ರಿ ನೀವು ಬಹಳ ಮಂದಿ ಬಂದು ಗಣಮಕ್ಕಳೆಲ್ಲ ಬಹಳ ಹೆಲ್ಪ್ ಮಾಡ್ತಾರೆ ಹೆಣ್ಮಕ್ಕಳಿಗೆ ಆ ನಮ್ಮ ಕಡೆ ಇಲ್ಲ ಆ ಮಾತು ಬಿಟ್ಟು ಬಿಡ್ರಿ ಆ ಇನ್ನೊಬ್ಬ ನಮ್ಮ ಡುಡ್ಡಿ ರಾಜ ಕವಿ ಬರೀತಾರೆ ಇವತ್ತಿನ ಖರೆ ಇವತ್ತಿನ ಶತಮಾನದೊಳಗೆ ಬಹಳ ಮಂದಿ ಹೆಣ್ಮಕ್ಕಳು ಅಡಿಗೆ ಕಡೆ ಲಕ್ಷ ಕೊಡಂಗಿಲ್ಲ ಹಳ್ಳ್ಯಾನ ಮಂದಿ ಚಂದ ಅಡಿಗೆ ಕಲ್ತಿರ್ತಾರೆ ಚಂದ ರೊಟ್ಟಿ ಮಾಡ್ತಾರೆ ಎಲ್ಲ ಕೈಪಲ್ಲೆ ಮಾಡ್ತಾರೆ ಎಲ್ಲ ಅಡಿಗೆಗಳನ್ನು ಬರ್ತಿರ್ತವೆ ಇಲ್ಲಿ ದೊಡ್ಡ ದೊಡ್ಡ ಪಟ್ಟಣದವರು ಬರೇ ಉದ್ದಕ್ಕೆ ಸಾಲಿ ಕಲ್ಕೊತ ಹೋಗ್ತಾರೆ ಆದ್ರೆ ಮುಂದೆ ಮಾಡಂಗಿಲ್ಲತ್ತಲ್ಲ ಪ್ರಸಂಗ ಬಂದಾಗ ಹೆಣ್ಮಕ್ಕಳು ಯಾವಾಗಲೂ ಅಡಿಗೆ ಮಾಡೋದನ್ನು ಕಲ್ತಿರಬೇಕು ಡುಂಡಿರಾಜ್ ಬರೀತಾರೆ ಏನು ಬರೀತಾರೆ ನೋಡ್ರಿ ನನ್ನ ಹೆಂಡತಿ ಜಾಣೆ ಪಾಕ ಪ್ರವೀಣೆ ಮರೆಯದೆ ಹಾಕುತ್ತಾಳೆ ಪಾಯಸಕ್ಕೂ ಬೆಳ್ಳುಳ್ಳಿ ಒಗ್ಗರಣೆ ಅಂತ ಏನ್ ಮಾಡ್ತೀರಿ ಅಣಿ ಅಣಿ ಬಡ್ಕೋಬೇಕ್ರ ಚಂದ ಎಲ್ಲ ಗೋಡಂಬಿ ಏಲಕ್ಕಿ ಹಾಕಿ ಫಸ್ಟ್ ಕ್ಲಾಸ್ ಹುಗ್ಗಿ ಮಾಡಿ ಮ್ಯಾಲ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಯಾಳತ್ತ ಏನ್ ಮಾಡ್ತೀರಿ ಹಂಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ ಹುಗ್ಗಿ ಪಾಯಸ ತಗೊಂಡು ಅದಕ್ಕೆ ದಯಮಾಡಿ ಹೆಣ್ಮಕ್ಕಳೆಲ್ಲ ಚಲೋ ಅಡಿಗೆ ಮಾಡೋದನ್ನ ಕಲ್ತಿರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹಿಂಗೆ ಕಿಮ್ ದಾಸಿ ಮಾರರ ಮದುವೆ ಒಂದು ವಿಚಿತ್ರ ತೆರನದಲ್ಲಿ ಆಯಿತು ಒಂದು ಕಂಡೀಷನ್ನ ಒಪ್ಪಿಕೊಂಡು ದುಗ್ಗಳೆಯನ್ನು ಮದುವೆ ಮಾಡಿಕೊಂಡು ದಾಸಿ ಮಾರ್ಯರು ಬಂದರು ಈ ಲಗ್ನ ಈ ಮದುವೆ ಅಂದ್ರೆ ಒಂದು ಪಂಜರ ಇದ್ದಂಗೆ ರೀ ಪಂಜರ ಒಂದು ಪಂಜರ ಇದ್ದಂಗೆ ಅದು ಆ ಪಂಜರದ ಒಳಗಿನ ಹಕ್ಕಿಗಳು ಹೊರಗಿನ ಹಕ್ಕಿಗಳನ್ನು ನೋಡಿ ಅಯ್ಯೋ ಅವ್ರು ಎಷ್ಟು ಆರಾಮದಾರ ಅಂತಾರೆ ಹೌದಲ್ರಿ ಲಗ್ನ ಆಗಿ ಒಂದೆರಡು ಮೂರು ಮಕ್ಕಳಾಗಿ ಮಕ್ಕಳು ಚಂತನ ಮನೆ ಹೊಲಸು ಮಾಡೋರು ಚಂತನ ಬಾಂಡೆ ತಿಕ್ಕೋದು ಬಟ್ಟಿ ಒಗೆದು ಕಸ ಹುಡುಗೋದು ಇವೆಲ್ಲ ಲಗ್ನ ಆದ ಹೆಣ್ಮಕ್ಳಿಗೆ ಲಗ್ನ ಆಗಿರಂಗಿಲ್ಲ ನೋಡ್ರಿ ಇನ್ನೂ ಗೆಳತ್ಯರು ಅವ್ರು ನೋಡಿದ್ರೆ ಭಾಳ ಹೊಟ್ಟೆ ಕಿಚ್ಚ ಆಗ್ತದೆ ಸುಮ್ಮನೆ ಲಗ್ನ ಮಾಡ್ಕೊಂಡೆ ನೋಡಿ ಯವ ಏನದ ಲಗ್ನದಾಗಿದ್ರಾಗ ಆ ಮುಂಜಾನೆ ಆರೂವರೆ ಏಳು ಕೇಳೋದು ಮಕ್ಳಿಗೆ ಅಡುಗೆ ಮಾಡೋದು ಗಂಡಗೆ ಅಡುಗೆ ಮಾಡೋದು ಮನೆ ಸ್ವಚ್ಛ ಮಾಡೋದು ಇದ್ರಾಗೆ ಹೋಯ್ತು ನನ್ನ ಜನ್ಮ ನೋಡವ್ರು ಎಷ್ಟು ಭಾರಿ ಚಂದ ತಯಾರಾಗಿ ಹೆಗಲಿಗೆ ಬ್ಯಾಗ್ ಹಾಕ್ಕೊಂಡು ನೌಕರಿ ಮಾಡ್ಕೋತ ಎಷ್ಟು ಆರಾಮದಾರ ಹೇಳೋರಿಲ್ಲ ಕೇಳೋರಿಲ್ಲ ಮಸ್ತ್ ಆರಾಮದಾರ ನೋಡೋದು ಈ ಲಗ್ನ ಆದವರು ತಾರ್ರಿ ಈ ಹೊರಗೆ ಕೆಲಸ ಮಾಡೋರು ಅವ್ರು ಎಂದರೆ ಗಂಡ ಹೆಂಡತಿ ಚಂದ ತಯಾರಾಗಿ ಚಾ ಭಾರಿ ಸಿರಿ ಉಟ್ಕೊಂಡು ಗಂಡನ ಜೋಡಿ ಗಾಡಿ ಮೇಲೆ ಕೂತು ಸಿನಿಮಾ ಕೊಂಟಾಗ ನೋಡವ್ರು ಲಗ್ನ ಮಾಡ್ಕೊಂಡು ಎಷ್ಟು ಆರಾಮದಾರ ನಾವು ನೋಡು ಒಬ್ಬರು ಅದೀವಿ ಹಿಂಗೆ ಅನಿಸ್ತಿರ್ತದೆ ಅದಕ್ಕೆ ಮದುವೆ ಅಂದ್ರೆ ಒಂದು ಪಂಜರ ಇದ್ದಂಗೆ ಒಳಗಿನ ಹಕ್ಕಿ ಹೊರಗೆ ಹಾರ್ಲಾಕ್ ಬಯಸ್ತವ ಹೊರಗಿನ ಹಕ್ಕಿಗಳು ಒಳಗೆ ಹೋಗ್ಲಾಕ್ ಬಯಸ್ತವ ಅನ್ನುವಂಥ ಮಾತನ್ನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳಿಕೊಂಡು ಅವರು ಗಂಡ ಹೆಂಡತಿ ಮುದನೂರಿಗೆ ಬರ್ತಾರೆ ದುಗ್ಗಳೆ ಮತ್ತು ದಾಸಿ ಮಾರ್ಯ ಮುದನೂರಿಗೆ ಬಂದು ನೇಗಾರಿಕೆಯ ಕೆಲಸವನ್ನು ಮಾಡಿಕೊಂಡು ಅಲ್ಲಿ ಆರಾಮಿರ್ತಾರ್ರಿ ಅವಾಗ ಆರಾಮಿದ್ದಾಗ ಅಲ್ಲೊಂದು ವಿಶೇಷವಾದ ಪ್ರಸಂಗ ನಡೀತದೆ ಏನು ಪ್ರಸಂಗ ಅಂದ್ರೆ ಒಂದಿಬ್ಬರು ಸನ್ಯಾಸಿಗಳು ಬರ್ತಾರೆ ಅವ್ರ ಊರಿಗೆ ಆ ಮುದನೂರಿಗೆ ಒಂದಿಬ್ಬರು ಸನ್ಯಾಸಿಗಳು ಬರ್ತಾರೆ ಸಣ್ಣ ವಯಸ್ಸಿನ ಸನ್ಯಾಸಿಗಳು ಅವ ಒಬ್ಬ ಒತ್ತಾನ ಏನಪ್ಪ ನಾ ಸುಮ್ಮನೆ ಸನ್ಯಾಸಿ ಆದೆ ನೋಡು ಯಾರದ್ರೆ ಮಾತು ಕೇಳಿ ಸುಮ್ಮ ಲಗ್ನ ಮಾಡ್ಕೊಳ್ಳಿಲ್ಲ ನೋಡು ಅಪ್ಪ ನಮಗೇನು ಆರಾಮ್ ತಪ್ಪಿದ್ರೆ ಕಾಜಿ ಮಾಡೋರಿಲ್ಲ ಜ್ವರ ಬಂದ್ರೆ ಗುಳಿಗೆ ಕೊಡೋರಿಲ್ಲ ಒಂದು ಹಾಲು ಕಾಶಿ ಕೊಡೋರಿಲ್ಲ ಚಾ ಮಾಡೋರಿಲ್ಲ ಎದಕ್ಕರೆ ಸನ್ಯಾಸಿ ಆಗಿನೋ ಅಪ್ಪ ತೋಬಾ ತೋಬಾ ಆಯ್ತು ನೋಡು ತೋ ಅಬ್ಬಂದ ಇವ ಅಂದ ಏ ಹುಚ್ಚ ಲಗ್ನದಾಗ ಏನದಲ್ಲಿ ಬರೀ ಕೆಟ್ಟ ಕಿರಿಕಿರಿ ತಿಂಗಳಿಗೊಮ್ಮೆ ತೆಕ್ಕಿ ಸಾಮಾನು ತಂದು ಕೊಡಬೇಕು ಕರೆಂಟ್ ಬಿಲ್ ತುಂಬಬೇಕು ಸಿಲಿಂಡರ್ ಆದ್ರೆ ಸಿಲಿಂಡರ್ ತರಬೇಕು ಹೆಂಡತಿ ಏನು ಬೇಡ್ತಾಳೋ ಏನು ಕಾಡ್ತಾಳೋ ಹೆಂಗಿರ್ತಾಳೋ ಏ ಸಂಸಾರನೇ ಭಾಳ ಡೇಂಜರ್ ಅದು ಅಂತ ಇವ ಅದಕ್ಕೆ ಇಬ್ಬರಿಗೆ ಜಗಳ ಆತು ಒಬ್ಬವ ಸಂಸಾರ ಚಲೋನವ ಇನ್ನೊಬ್ಬವ ಸನ್ಯಾಸಿ ಜೀವನ ಚಲೋನವ ಅಂದ ಕೂಡಲೇ ಏನು ಮಾಡಿದ್ರಿ ಇಬ್ಬರು ಜಗಳ ಆಡುವಾಗ ಅಲ್ಲಿ ಹಿರಿಯರೆಲ್ಲ ಏನಂದ್ರತ್ತ ಏನು ವಿನ ಸಣ್ಣವರಿದ್ದೀರಪ್ಪ ಯಾಕೆ ಜಗಳ ಆಡ್ತೀರಿ ಅಲ್ಲದಾರ ನೋಡು ಮುದನೂರಿನ ಶರಣ ದೇವರ ದಾಸಿ ಮಾರ್ಯ ಭಾಳ ದಿನ ಲಗ್ನ ಆಗಿದ್ದಿಲ್ಲ ಈಗ ಲಗ್ನ ಮಾಡ್ಕೊಂಡು ಹೆಂಡತಿ ಕರ್ಕೊಂಡು ಬಂದಾನ ಅವನಿಗೆ ಭಾಳ ಅನುಭವ ಅದ ಅವ್ರಿಗೆ ಹೋಗಿ ಭೇಟಿಯಾಗ್ರಿ ನೀವು ಅವ್ರಿಗೆ ಕೇಳ್ರಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತದ ಅಂತ ಊರಾನ ಮಂದಿ ಹೇಳಿದ್ರಂತ್ರಿ ಹೇಳದ ಕೂಡಲೇ ಆ ಇಬ್ಬರೂ ಸನ್ಯಾಸಿಗಳು ಎಲ್ಲಿ ಬಂದರು ದಾಸಿ ಮಾರಿನ ಮನೆಗೆ ದೇವರ ದಾಸಿ ಮಾರಿನ ಮನೆಗೆ ಬಂದರು ಮಧ್ಯಾಹ್ನ ಕೆಟ್ಟ ಬಿಸಿಲ ನಡು ಮಧ್ಯಾಹ್ನ ಮಧ್ಯಾಹ್ನದೊಳಗೆ ಸುಡು ಸುಡು ಬಿಸಿಲಿನೊಳಗೆ ಬಂದ್ರು ಇಬ್ಬರು ಬಂದು ದಾಸಿ ಮಾರರಿಗೆ ನಮಸ್ಕಾರ ಮಾಡಿ ಕೂತರು ಕೂತ್ ಕೂಡಲೇ ಏನ್ರಪ್ಪ ಬರ್ರಿ ಬರ್ರಿ ಶರಣರು ಬರ್ರಿ ಪ್ರಸಾದ ಮಾಡಕತ್ತಿರಿ ಬರ್ರಿ ಕೂಡ್ರಿ ಅಂತಂದ್ರು ಅವರು ಅದು ಶರಣ ಸಂಸ್ಕೃತಿ ಬಂದವ್ರಿಗೆ ಬರ್ರಿ ನೀರು ಕುಡೀರಿ ಪ್ರಸಾದ ಮಾಡಿರಿ ಯೋಗಕ್ಷೇಮ ವಿಚಾರ ಮಾಡೋದು ಸಂಸ್ಕೃತಿ ಅದೊಂದು ಕರೆದು ಕುಡಿಸಿದರು ಅವಾಗ ಏನ್ರಪ್ಪ ನಿಮ್ಮ ಸಮಸ್ಯೆ ಅಂದ ಕೂಡಲೇ ಇಬ್ಬರು ಹೇಳಿದ್ರು
ಏನ್ ಇಲ್ರಿ ಶರಣರ ನಮ್ಮಿಬ್ಬರಿಗೆ ಸ್ವಲ್ಪ ಯಾವುದು ಕರೆ ಯಾವುದು ಚಲೋ ನಮಗೆ ಒಂದು ಗೊಂದಲದಾಗ ಸಿಕ್ಕಾಕೊಂಡ್ಬಿಟ್ಟಿವಿ ಸಂಸಾರ ಜೀವನ ಚಲೋನೋ ಏನು ಸನ್ಯಾಸ ಜೀವನ ಚಲೋನೋ ನೀವೇ ಹೇಳಬೇಕ್ರಿ ಏನ್ ಅಂದ್ರತ ಅಂದ ಕೂಡಲೇ ದಾಸಿ ಮಾರ್ಯಾಗ ತಿಳಿತು ಇವರು ಈ ಸಮಸ್ಯೆ ಇಟ್ಕೊಂಡು ಬಂದಾರತ್ತೇಳಿ ಇಟ್ಕೊಂಡು ಬಂದಾರತ್ ಹೇಳಿದ ಬರ್ರಿ ಕೂಡ್ರಿ ಅಂದರು ಅವರು ನೇಗಾರಿಕೆ ಕೆಲಸ ಮಾಡ್ತಿದ್ರು ಬಟ್ಟೆ ಹೊಲಿದು ಅಂತ ನೇಯುವಂಥ ಕೆಲಸ ಮಾಡ್ತಿದ್ರು ಕೆಟ್ಟ ಬಿಸಿಲ ದೊಡ್ಡ ಬೆಳಕ ಪ್ರಖರ ಬೆಳಕ ಆ ಪ್ರಖರ ಬೆಳಕಿನೊಳಗೆ ದುಗ್ಗಳೇಗ ಕರಿತಾನ ದಾಸಿಮಾರೇ ದುಗ್ಗಳೆ ಬಾ ಇಲ್ಲಿ ಬಂದ್ಲು ನನ್ನ ಕಣ್ಣು ಕಾಣಿಸಲಗ್ಯವ ಚಿಮಣಿ ಹಚ್ಕೊಂಬಾ ಅಂದನು ಚಿಮಣಿ ಹಚ್ಕೊಂಬಾ ಅನ್ನೋ ತಲೆ ಕೆಟ್ಟದೇನು ಇವನಿಗಂದ್ರ ಅವರು ಇಂಥ ಬೆಳಕದ ಇಂಥ ಬಿಸಿಲದ ಕಣ್ಣ್ಯಾಗ ಕಾಣಿಸಂಗಿಲ್ಲ ಅನ್ನ ಅಕ್ಕಿ ಏನೂ ಮಾತಾಡಿಲ್ಲ ಒಳಗೆ ಹೋಗಿ ಒಂದು ಚಿಮಣಿ ಹಚ್ಕೊಂಡು ಬಂದು ಕೊಟ್ಟರು ಕೊಟ್ಟು ಕೂಡಲೇ ಬಟ್ಟೆ ನೇಗಾರಿಕೆ ಕೆಲಸ ಶುರು ಮಾಡಿದ್ರು ಅದಾದ ಕೂಡಲೇ ಭಾಳ ದೂರದಿಂದ ಬಂದಿರಪ್ಪ ಭಾಳ ಹೈರಾಣಾಗಿ ಬಂದಿರಿ ಒಳಗೆ ಪ್ರಸಾದಕ್ಕೆ ನಡೀರಿ ಅಂದರು ಆವಾಗ ಹೆಂಡ್ತಿಗಂದ್ರು ಏನೂ ಮಾಡಬೇಡ ನಿನ್ನೆ ರಾತ್ರಿ ಮಾಡಿದ ದಂಬಲಿ ಅದಲ್ಲ ಗಂಜಿ ಅದಲ್ಲ ಮೂರು ಮಂದಿಗೆ ತಾಟ್ ಹಾಕು ಆ ಅಂಬಲಿ ಹಾಕಿಬಿಡು ನಮಗೆ ಅಂದರು ಅಕ್ಕಿ ಹೆಂಡ್ತಿ ಬಂದು ಒಂದು ಮೂರು ತಾಟ್ ಹಾಕಿ ಒಂದು ಚರಿಗೆ ತುಂಬಿಟ್ಟು ಚಾಪಿ ಹಾಕಿ ಬಂದು ಊಟಕ್ಕೆ ಕೊಟ್ಟಿಡ್ರಿ ಎಲ್ಲರಿಗೆ ನಿಮ್ಮ ಹಿಂದಿನ ದಿನ ರಾತ್ರಿ ಮಾಡಿದ್ದು ಅಂಬಲಿ ತಂದು ಹಾಕಿದ್ಲು ಅದು ಆರು ಎರಗಲಾಗೈತ್ರಿ ಹಿಂದಿನ ದಿನ ಮಾಡಿದ್ದು ಬಿಸಿನೂ ಮಾಡಿಲ್ಲ ಕೆಟ್ಟ ತಣ್ಣಗದ ಆರೈತಿ ಅಂಥ ಅಂಬ್ಲಿಗೆ ಅವ ದಾಸಿ ಮಾರಿ ಏಯ್ ಎಷ್ಟು ಸುಡ್ತದಿದು ಅಂಬ್ಲಿ ಹಾ ಹೋಗು ಒಂದು ತಂದಿಲ್ ಗಾಳಿ ಹಾಕಿ ಆರ್ತದನ್ನತ್ತು ಅಕ್ಕಿ ಒಂದು ಬಿಸಣಿಕಿ ತಂದು ಗಾಳಿ ಹಾಕಾಕತ್ಲತ್ತ ಆಯ್ತೇಳಿ ಪೂರ ಮೆಂಟಲ್ ಅದಾವ ಇವು ಅಂದತ್ರು ಅವ ಎರಡು ಸನ್ಯಾಸಿಗಳು ಹೋಗಿ ಹೋಗಿ ಅಂಥವ್ರ ಮನೆಗೆ ಬಂದಿವೋ ಅಪ್ಪ ಅದು ಬಿಸಿಲಾಗಿದ್ರೆ ಚಿಮಣಿ ಹಚ್ಕೊಂಬಾತದ ಇದು ಮೊಳ್ಳು ಹೆಣ್ಚು ಚಿಮಣಿ ಹಚ್ಕೊಂಡು ಬರ್ತದೆ ಒಂದು ಮತ್ತೊಂದಿಲ್ಲ ಮುಗಿದೊಂದಿಲ್ಲ ಹಿಂದಿನ ದಿನ ಮಾಡಿದ್ದು ಅಂಬಲಿ ಹಾಕ್ಯಾರ ಕೆಟ್ಟ ತಣ್ಣನ ಅಂಬಲಿ ಸುಡ್ತದ ತರ ಇವ್ರು ಏನು ಕಣ್ಣು ಕಾಣಿಸ್ತವೋ ಏನು ಬುದ್ಧಿ ಇಲ್ಲೋ ಹಿಂಗ್ಯಾಕೆ ಬುದ್ಧಿಗೇಡಿಗಳಂಗೆ ಮಾಡ್ತಾರೆ ನಾವ್ಯಾಕೆ ಇಲ್ಲಿ ಬಂದಿವಿ ಅಂತ ಅವ್ರಂದರು ದುಗ್ಗಳೇ ದಡ್ಡದಾತಲ್ರಿ ದುಗ್ಗಳೇ ಬುದ್ಧಿಗೇಡಿದ ಅಂತಲ್ಲ ಆಕೆ ಬುದ್ಧಿಶಕ್ತಿ ಇಲ್ಲಂತಲ್ಲ ಯಾವತ್ತೂ ಇರಲಾರದಂಥ ಗಂಡ ಇವತ್ತು ಹಿಂಗ್ಯಾಕೆ ಮಾತಾಡಕತ್ತಾನ ಅಂತ ವಿಚಾರ ಮಾಡಲ್ಲು ಅವ್ರು ಏನೋ ಒಂದು ಸಮಸ್ಯೆಗೆ ಹಿಡ್ಕೊಂಡು ಬಂದಾರ ಅದಕ್ಕೆ ಪರಿಹಾರ ಹೇಳಕತ್ತಾನ ಗಂಡ ಅಂತೇಳಿ ಅವನ ಮಾತಿಗೆ ಮರು ಮಾತಾಡದೆ ಯಾಕೆ ಅನ್ನೋ ಪ್ರಶ್ನೆ ಮಾಡಲಾರದೆ ದೀಪ ತೊಗೊಂಡು ಬಾ ಅಂದ್ರೆ ದೀಪ ತೊಗೊಂಡು ಬಂದ್ಲು ಅಂಬಲಿನೇ ನೀಡು ಅಂದ್ರು ಅಂಬಲಿ ಹಾಕಿದ್ಲು ಗಾಳಿ ಹಾಕು ಅಂದ್ರೆ ಗಾಳಿ ಹಾಕಿದ್ಲು ಅವಾಗ ದಾಸಿಮಾರರು ಹೇಳಿದ್ರತ್ತ ಹೆಂಡತಿ ಗಂಡನ ನಡುವರ್ಕ ಪ್ರೀತಿ ವಿಶ್ವಾಸ ನಂಬಿಕೆ ಇತ್ತಂದ್ರೆ ಗಂಡ ಏನು ಹೇಳ್ತಾನ ಅದು ಹೆಂಡತಿ ಕೇಳ್ತಾಳ ಹೆಂಡತಿ ಏನು ಹೇಳ್ತಾಳ ಅದು ಗಂಡ ಕೇಳ್ತಾನ ಹಂಗೆ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಸಂಸಾರ ಚಲೋಪ್ಪ ಎಲ್ಲಕ್ಕೂ ಯಾಕೆ ಯಾಕೆ ಅನ್ನೋ ಹೆಂಡ್ತಿದ್ರೆ ಸನ್ಯಾಸ ಜೀವನ ಚಲೋ ನೀವೇ ಆರಿಸ್ಕೋರಿ ಜೀವನ ಅನ್ನೋ ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದ್ರಂತ ಅದಕ್ಕೆ ಈ ರೀತಿಯ ಒಂದು ಕಥೆ ಬರ್ತದ ಸಿದ್ದಾಪುರಕ್ಕೆ ಹೋಗಿ ನೇಗಾರಿಕೆ ಕೆಲಸ ಮಾಡಿದ್ರು ಒಂದಿನ ರೇಷ್ಮೆ ಬಟ್ಟಿದು ಚಂದನ್ ತಯಾರು ಮಾಡಿದ್ರಿ ತಯಾರು ಮಾಡಿ ಬಜಾರ್ಕ್ ಹೋಗಿ ಅದನ್ನ ಮಾರಿ ಬಂದ್ಬಿಟ್ರು ಭಿಕ್ಷುಕ ಅದನ್ನ ಚಳಿಯೊಳಗೆ ನಡ್ಗಾಕತ್ತಿದ್ದ ಅಷ್ಟು ರೊಕ್ಕ ಕೊಡ್ತೀನಿ ಇಷ್ಟು ದುಡ್ಡು ಕೊಡ್ತೀನಿ ದುಡ್ಡಿದ್ದವರೆಲ್ಲ ಬಿಡಾತ್ತಿದ್ರು ಚಳಿಯಲ್ಲಿ ನಡುಗುವಂಥ ಒಬ್ಬ ಮುದುಕಗೆ ಕೊಟ್ಟು ಬಿಟ್ಟರು ಆ ಮುದುಕ ತಗೊಂಡು ಟರ ಟರ ಒಂದು ಏಳೆಂಟು ಪೀಸ್ ಮಾಡಿ ಹರಿದು ಕೈಗೊಂದು ಸುತ್ತಕೊಂಡ ತಲೆಗೊಂದು ಸುತ್ತಕೊಂಡ ಇವ್ರು ಏನೇನೂ ಶಿಟ್ಟಿಗೆ ಬರಲಿಲ್ಲ ಯಾಕೆ ಯಾವಾಗ ನಾನು ನಿನಗೆ ಕೊಟ್ಟು ಬಿಟ್ಟಿನೋ ಅದು ನಿನ್ನ ವಸ್ತು ನೀ ಏನು ಬೇಕಾದ ಮಾಡ್ಕೋ ಅಂದ್ರತ್ತ ಅಂಥ ಸ್ಥಿತಪ್ರಜ್ಞೆಯನ್ನು ಹೊಂದಿದಂಥ ದಾಸಿ ಮಾರ್ಯರು ಏನೇನು ವಚನಗಳನ್ನು ಬರೀತಾರ ಅನ್ನೋ ಮಾತನ್ನು ಹೇಳ್ತಾ ನೋಡ್ಬೇಕ್ರಿ ಹೆಂಗೆ ಈ ಲಗ್ನ ಲಗ್ನ ಹಾಕೋ ಇರ್ತದಲ್ಲ ಅನಿವಾರ್ಯವಾದ ಘಟ್ಟ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಅದು ಶಾಶ್ವತವಾದ ಸಂಬಂಧ ಸುದೀರ್ಘವಾದ ಸಂಬಂಧ ಫಾರಿನ್ ಬೇರೆ ಬೇರೆ ದೇಶಗಳಲ್ಲಿ ಬರೀ ಆರು ತಿಂಗಳ ಒಂದು ವರ್ಷ ಮಾಡ್ಕೋತಾರೆ ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ನಡೆಯಕ್ಕಡುತ್ತೆ ಡೈವರ್ಸ್ ಕೊಟ್ಟುಬಿಟ್ಟು ಮತ್ತೆ ಬೇರೆ ಲಗ್ನ ಮಾಡ್ಕೋತಾರೆ ಆದ್ರೆ ನಮ್ಮ ಭಾರತದೊಳಗೆ ಹಂಗಿಲ್ಲ ಒಮ್ಮ ಬಾವ್ಯಾಗ ಬಿದ್ದರು ಅಂದ್ರೆ ಮುಗಿತಿರೋದು ಎಂಥ ಗಂಡ ಸಿಗ್ತಾನ ಅಂಥ ಗಂಡನ ಜೋಡಿ ಹೆಂಡತಿ ಗಂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಮತ್ತು ಒಂದೊಂದ್ಸಲ ಹೆಂಡತಿನೇ ಚಂಡಿ ಚಾಮುಂಡಿ ಇರ್ತಾಳೆ ಅಂಥ ಹೆಂಡತಿ ಜೊತೆ ಗಂಡನೂ ಹೊಂದ್ಕೊಂಡು ಹೋಗ್ಬೇಕು ಹಾ ಹಿಂಗೆ ಲಗ್ನ ಅಂದ್ರೆ ಏನಪ್ಪಾತ್ರಿ ಒಬ್ಬವ ಕನ್ಯಾ ನೋಡಕ್ ಹೋದ ಕೂಡಲೇ ಬಿ ಆಗಿತ್ರಿ ಅವನಿಗೆ ಬಹಳ ಪುಕ್ಕಿದ್ದವ ಬಹಳ ಸಂಕೋಚ ಸ್ವಭಾವ
ಬರೇ ನಾಚಿಕೊತ್ತಿದ್ದ. ಎಂದು ತಲೆ ಎತ್ತಿ ಹುಡುಗಿಯರಿಗೆ ನೋಡಿಲ್ಲ, ಹುಡುಗಿಯರ ಜೋಡಿ ಮಾತಾಡ್ತಿದ್ದಿಲ್ಲ. ಕೆಟ್ಟ ಪುಕ್ಕ, ಬಹಳ ಸಂಕೋಚ ಸ್ವಭಾವಿದ್ದ. ಪಾಪ ಅವ್ರ ಅಪ್ಪ ಸತ್ತಿದ್ದನ್ರಿ. ಕಾಕ ಇದ್ದ, ಕಾಕ ಜೋಡಿ ಕನ್ಯಾ ನೋಡಕ್ಕೂ ಅದ. ಹೋದ ಕೂಡ್ಲಿ ಇವ ಕಾಕ ಅಂದ, ಮಗನ 22-24 ವಯಸ್ಸಾಗ್ಯಾವ ನಿನಗೆ, ನೀ ಏನು ಸಣ್ಣವ ಇಲ್ಲ, ಕನ್ಯಾ ನೋಡಕ್ ಹೊಂಟಿವಿ, ನಾವೇನು ಮಾತಾಡಂಗಿಲ್ಲ, ಲಗ್ನ ಮಾಡ್ಕೊಳ್ಳವನಿ, ಸಂಸಾರ ಮಾಡವನಿ, ಹುಡುಗಿಗೆ ಡೈರೆಕ್ಟ್ ನೀನೇ ಮಾತಾಡ್ಸಂದ. ಏನ ವಲ್ಲಪ್ಪ ಅಂದವ, ಏನ ಎಂದು ಹುಡುಗಿಯರ ಜೋಡಿ ಮಾತಾಡಿಲ್ಲಪ್ಪ, ನನಗೆ ಅಂಜಿಕ್ ಬರ್ತದ ವಲ್ಲ ಅಂದ. ಹುಚ್ಚ ಹಳೆ ಹುಚ್ಚ, ಕತ್ತೆ ಎಟ್ಟು ವಯಸ್ಸಾಗ್ಯಾವ, ಅಲ್ಲೇ ನಂಜಿಕ್ ಬರ್ತಾವಲ್ಲ, ಮಳ್ಳ ನಡಿ ಅಂತ ಪಾದ್ರು. ಹೋಗಿ ಕೂತ್ರು ಆಕಿ ಹುಡುಗಿ, ಚಂದ ರೇಷ್ಮೆ ಸೀರೆ ಉಟ್ಕೊಂಡು, ಹೂ ಹಾಕ್ಕೊಂಡು, ಆಭರಣ ಹಾಕ್ಕೊಂಡು ಚಂದ ತಯಾರಾಗಿ ಹುಡುಗಿ ಬಂದು ಕೂತ್ಬಿಡ್ರಿ. ಇವ ಹೀ ಕೂತವ ತಲೆ ಎತ್ತದ, ಬೆವರು ಬೆವರು ಅಂಜಿಕ್ ಸಾವಬತ್ರಿ ಅವನಿಗೆ, ಬೆವರ್ಲಕತ್ತ, ಕಾಲು ಥರ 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 ನಡ್ಗ್ಲಕತ್ತು. ಹಿಂಗೆ ಒಳಗಿನ ಕರವಸ್ತ್ರ ತೆಗೆದು ಮಾರಿ ಒರೆಸ್ಕೊಂಡು, ತಂಗಿ ನಿನ್ನ ಹೆಸರೇನೇವ ಅಂದನು. ತಂಗಿ ನಿನ್ನ ಹೆಸರೇನವ ನನಗೆ ಗಾಬರ ಆಯ್ತದ, ಹುಡುಗಿ ಲಗ್ನ ಮಾಡ್ಕೊಳಕ್ಕೆ ಹೊರ ಬಂದದ, ನನಗರೆ ತಂಗಿ ಎಲ್ಲಕತ್ತದ ಹುಚ್ಚ ಅನ್ಲಿಕ್ಕೆ. ಮೋ ಹಿಂಗೆ ಮತಿ ಮೇಲೆತ್ತಿ, ರಾಜ ರಾಜೇಶ್ವರಿ ಅನ್ಲಿಕ್ಕೆ, ರಾಜೇಶ್ವರಿ ಅಂದ್ಲು. ಕಾಕ ಏ ಅಂದವ, ಗೊತ್ತಾಗಿಲ್ರಿ ಅವನಿಗೆ, ಎಲ್ಲರೂ ಹಂಗೆ ಕೇಳ್ತಾರ, ತಾನು ಹಂಗೆ ಕೇಳ್ಯಾದವ. ಅದಕ್ಕೆ ಅಂದ ಕೂಡಲೆ, ಹಾಂ ನಿನಗೆ ಅಣ್ಣ ತಮ್ಮದೇರು ಎಷ್ಟು ಮಂದಿ ಅದಾರವ ಅಂದನ್ರಿ. ಅಣ್ಣ ತಮ್ಮದೇರು ಎಷ್ಟು ಮಂದಿ ಅದಾರ? ಅಕ್ಕಿ 3 ಮಂದಿ ಇದ್ರಿ ಅಪ್ಪ, ನಿನ್ನ ಹಿಡ್ಕೊಂಡು 4 ಮಂದಿ ಆದ್ರೂ ನೋಡೋದಿಲ್ಲ ತಕ್ಕಿ. ಹಾಂ ಮತ್ತು ಹೆಸರು ಏನವ ತಂಗಿ ಅಂದ್ರೆ ಏನು ಮಾಡ್ಬೇಕಿನ್ನೋ? ಹಾಂ ಅದಕ್ಕೆ ನೀನೇ ಯಾರಿಗರೆ ವರ ನೋಡಿ ಲಗ್ನ ಮಾಡಪ್ಪ ಅಣ್ಣ ಅಂತ ಹೇಳಿ ಕಳಿಸಿದ್ಲ ತಕ್ಕಿ. ಹಂಗೆ ಕೆಲವೊಂದು ಹುಡುಗರು ಭಾಳ ಪುಕ್ಕಲ ಸ್ವಭಾವದವ್ರು ಇರ್ತಾರೆ, ಭಾಳ ಸಂಕೋಚ ಸ್ವಭಾವದವ್ರು ಇರ್ತಾರೆ ಎಲ್ಲರೇ ಒಬ್ಬರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಅವರು ಬರೆದಂಥ ಭಾರಿ ಸುಂದರವಾದಂಥ ವಚನಗಳದವ, ಸುಂದರವಾದ ವಚನಗಳನ್ನು ಬಹಳ ಅದ್ಭುತವಾಗಿ ಬರೀತಾರೆ. ಇವತ್ತು ಭಾಳ ಮಂದಿ ಅಕ್ಕ ತಂಗಿಯರು ಯಾವಾಗಲೂ ಬರ್ತಿರ್ತೀರಿ, ವಯಸ್ಸಾದ ತಾಯಂದಿರು ಆಯಂದಿರು ಎಲ್ಲರೂ ಬಂದಾರ ನೋಡ್ರಿ. ಎದ್ದೀನ ನನ್ನ ಹೂವ ಬಿದ್ದೀನ ನಿನ್ನ ಕಾಲ, ಇದ್ದೂರಾಗ ನನ್ನ ಕೊಡಬ್ಯಾಡ, ಹಡೆದವ್ವ ಇದ್ದಲ್ಲಿಗೆ ಮಾತು ಬರತಾವ, ಬಡವ ಗಂಡನೇ ಸಿಗಲಿ ಹುಡುಕಿದಣಿಯ ಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಬಡವ ಗಂಡನೇ ಸಿಗಲಿ ಹುಡುಕಿದಣಿಯ ಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ನಡುವಲ್ಲಿ ಕೆಡಕಾಗುವುದು ಮರಿಬ್ಯಾಡ, ಕೆಡಕಾಗುವುದು ಮರಿಬ್ಯಾಡ, ದೂರದ ಊರಿಂದ ತೌರಿಗಿ ಬಂದರ ತಮ್ಮನ ಮಕ್ಕಳು ಅಂಗಳದಾಗ, ತಮ್ಮನ ಮಕ್ಕಳು ಅಂಗಳದಾಗ ನೋಡಿದರ ಅತ್ತಿ ಬಂದಾಳಂತ ಕುಣಿತಾವ, ಅತ್ತಿ ಬಂದಾಳಂತ ಕುಣಿತಾವ. ಎದ್ದೀನ ನನ್ನ ಹೂವ ಬಿದ್ದೀನ ನಿನ್ನ ಕಾಲ, ಇದ್ದೂರಾಗ ನನ್ನ ಕೊಡಬ್ಯಾಡ, ಹಡೆದವ್ವ ಇದ್ದಲ್ಲಿಗೆ ಮಾತು ಬರತಾವ. ನೋಡ್ರಿ ಒಬ್ಬಳ್ಳಿ ಹೆಣ್ಮಗಳು ಹಾಡ್ತಾಳ, ಯವ್ವ ಬಡು ಇದ್ದರೆ ಇರಲ್ಲ ಯಾಕ, ದುಡ್ಕೊಂಡು ತಿನ್ನವನಿಗೆ ಕೂಡ ಯವ್ವ, ಆಸ್ತಿ ಕಡಿಮೆ ಇದ್ರೆ ಇರಲ್ಲ ಯಾಕ, ಗುಣವಂತಕ್ಕೆ ಕೂಡ ಯವ್ವ ಅಂತ ಒಬ್ಬ ಮಗಳು ತಾಯಿಗೆ ಹೇಳ್ತಾಳ. ಯಾರು ಹಣೆ ಬರ ಹೆಂಗೆ ಇರ್ತದೋ ಏನು ಸುದ್ದಿಯೋ, ಎಂಥ ಗಂಡ ಸಿಗ್ತಾನೋ ಏನು ಮಾಡ್ತಾನೋ, ಭಾಳ ಡೇಂಜರ್ ಇವೆಲ್ಲ ಹುಡುಕ ಮಂದಿ, ಭಾಳ ಮಂದಿ ಅವಾಗ ಹೆಣ್ಮಕ್ಕಳು ಗಂಡನ ಮ್ಯಾಲೆ ಎಷ್ಟು ಚಂದ ಬರಿತಿದ್ರಿ, ತ್ರಿಪದಿ ಬರಿತಿದ್ರು. ಸರದಾರ ನಿಮ್ಮಿಂದ ಸರ್ವೆಲ್ಲ ಮರತೇನ, ಸರದಾರ ನಿಮ್ಮಿಂದ ಸರ್ವೆಲ್ಲ ಮರತೇನ, ಸರದಾರ ನಿಮ್ಮ ಗುಳದಾಳಿ ಇದರಿಂದ ನನ್ನ ತವರ ನಾನು ಮರತೇನ. ಎಷ್ಟು ಚಂದ ಬರಿತಿದ್ರು ನೋಡ್ರಿ ಈಗ ಹೆಣ್ಮಕ್ಳು ಏನು ಬರಿಬೇಕು, ನಾವು 8-8 ಆದ್ರೆ ಗಂಡ ಮನೆಯಾಗೆ ಇರಂಗಿಲ್ಲ, ಹೋಗ್ಬಿಟ್ಟಿರ್ತಾನ. ಈಗಿನ ಹೆಣ್ಮಕ್ಳು ಬರೀತಾರ್ರಿ, ಬಹದ್ದೂರ ನನ್ನ ಗಂಡ ಕ್ಲಬ್ಬಿಗೆ ಹೋಗ್ಯಾನ, ಬಹದ್ದೂರ ನನ್ನ ಗಂಡ ಕ್ಲಬ್ಬಿಗೆ ಹೋಗ್ಯಾನ, ಕುಡುಕುಡ್ದ ಇಸ್ಪೇಟ ಆಡ್ಯಾನ, ಕುಡುಕುಡ್ದ ಇಸ್ಪೇಟ ಆಡ್ಯಾನ, ಬೆಳಗಾನ ಇಸ್ಪೇಟದ ರಾಣಿ ಜಗ್ಗ್ಯಾನ. ಗಂಡ ಬರನ ಉಂಡ್ರಾಯ್ತು, ಗಂಡ ಬರನ ಉಂಡ್ರಾಯ್ತು, ಬಾಯಿ ತೆರ್ಕೊಂಡು ಹೆಣ್ಮಕ್ಳು ಮನ್ಯಾಗ ಕೂತಿರ್ತಾವ್ರಿ, ಅವ ಶೇಂಗಾ ತಿದ್ದೆ, ಚೀಪ್ಸ್ ತಿಂದೆ, ಶರಿ ಕುಡಿದೆ, ಐಕ್ಕೊತಾವ ಕೂತಿರ್ತಾನೆ. ಅವ ಎಂದು ಬರಬೇಕು, ಯಾವಾಗ ಉಡ್ಬೇಕು ಅಂತ ಕುಡುಕ ಗಂಡಗ ದಾರಿ ಕಾಕೋತ ಕೂಡ್ಬೇಡ್ರಿ ಅವ್ವ, ಯಾವಾಗಾರೆ ಬರ್ಲ್ಯಾಕ ನಿಮ್ಮ ಪಾಡಿಗೆ ನೀವು ಆರಾಮ ಉಂಡು ಮಕ್ಕೊಂಬಿಡ್ರಿ.
ಆಸವಳಿಯು